वेरी गुड मॉर्निंग वीक्षकरे कोरोना अपडेट बुलेटिन के स्वागत नान शर्मिता शेट्टी नाले ಒಂದು ದಿನ ಮತ್ತೆ ಕರ್ನಾಟಕ ಲಾಕ್ ಡೌನ್ ಆಗ್ತಾ ಇದೆ ಇವತ್ತು ಸಂಜೆ 7 ಗಂಟೆಯಿಂದಲೇ ಕರ್ಫ್ಯೂ ಜಾರಿ ಬರುತ್ತೆ ಇನ್ನು ಸಂಜೆ 7 ಗಂಟೆಯಿಂದ ಕರ್ನಾಟಕ ಸಂಪೂರ್ಣವಾಗಿ ಲಾಕ್ ಡೌನ್ ಆಗುತ್ತೆ ಅಂದ್ರೆ ಲಾಕ್ ಡೌನ್ ಸಡಲಿಕ್ಕೆ ಆದ್ಮೇಲೆ ಇತರ ನಡೆಕೊಂಡು ಬರ್ತಾ ಇದೆ ಪ್ರತಿ ಭಾನುವಾರನೂ ಕೂಡ ಸಂಪೂರ್ಣವಾಗಿ ಕರ್ಫ್ಯೂ ಮಾದರಿಯಲ್ಲೇ ಇರಬೇಕಾಗುತ್ತೆ ಜನ ಮನೆಯಿಂದ ಹೊರಗಡೆ ಬರಂಗಿಲ್ಲ ಅಗತ್ಯ ವಸ್ತುಗಳು ಸಿಗುತ್ತೆ ಅಂತ ಶನಿವಾರ ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಗ್ಗೆ 7 ಗಂಟೆ ತನಕ ಕರ್ಫ್ಯೂ ಜಾರಿಯಲ್ಲಿ ಇರುತ್ತೆ ಅಲ್ಲಿಗೆ 36 ಗಂಟೆ ಕರ್ನಾಟಕ ಸಂಪೂರ್ಣವಾಗಿ ಲಾಕ್ ಡೌನ್ ಅಲ್ಲಿ ಇರುತ್ತೆ ಭಾನುವಾರ ಲಾಕ್ ಡೌನ್ ಗೆ ಸರ್ಕಾರನೇ ಆದೇಶವನ್ನ ಈ ಹಿಂದೆ ಕೊಟ್ಟಿತ್ತು ಇನ್ನು ಪೂರ್ವ ನಿಗದಿತ ಮದುವೆ ಸಮಾರಂಭಗಳಿಗೆ ಮಾತ್ರ ನಾಳೆ ಅವಕಾಶ ಇರುತ್ತೆ ಸಮಾರಂಭ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ನಿರ್ಬಂಧ ಇದೆ ಬಿಎಂಟಿಸಿ ಕೆಎಸ್ಆರ್ಟಿಸಿ ಆಟೋ ಟ್ಯಾಕ್ಸಿ ಸಂಚಾರ ಇರೋದಿಲ್ಲ ಇನ್ನೇನೆಲ್ಲ ಸಿಗುತ್ತೆ ನಿಮಗೆ ಫೆಸಿಲಿಟೀಸ್ ಅಂದ್ರೆ ಮೆಡಿಕಲ್ ಶಾಪ್ ಓಪನ್ ಇರುತ್ತೆ ಆಸ್ಪತ್ರೆ ಓಪನ್ ಇರುತ್ತೆ ಹಾಲ್ ಸಿಗುತ್ತೆ ತರಕಾರಿ ಸಿಗುತ್ತೆ ಏನೇನ ಇರುತ್ತೆ ಅಂತಂದ್ರೆ ಡಾಕ್ಟರ್ಸ್ ಇರ್ತಾರೆ ಹಾಸ್ಪಿಟಲ್ಸ್ ಓಪನ್ ಇರುತ್ತೆ ಅನಾರೋಗ್ಯವಿದ್ರೆ ಚಿಕಿತ್ಸೆಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಇನ್ನು ಫಿಕ್ಸ್ ಆಗಿರೋ ಸಮಾರಂಭಗಳಿಗೆ ಅಡ್ಡಿ ಇರಲ್ಲ ಅಂತಂದ್ರೆ ಮದುವೆಗೆ ಮಾತ್ರ ಅದನ್ನ ಹೊರತುಪಡಿಸಿದ್ರೆ ಮತ್ತೆ ಯಾವುದು ಕೂಡ ಪರ್ಮಿಷನ್ ಇರೋದಿಲ್ಲ ಇನ್ನು ಕಟಿಂಗ್ ಶೇವಿಂಗ್ ಬ್ಯೂಟಿ ಪಾರ್ಲರ್ ಇರೋದಿಲ್ಲ ಆಟೋ ಸಿಗಲ್ಲ ಸಾರ್ವಜನಿಕ ಸಂಚಾರ ಸಂಪೂರ್ಣವಾಗಿ ನಿರ್ಬಂಧ ಇರುತ್ತೆ ಬಸ್ಗಳು ಓಡಾಡಲ್ಲ ಅಗತ್ಯ ವಸ್ತು ಹೊರತುಪಡಿಸಿ ಎಲ್ಲಾ ರೀತಿಯ ವ್ಯಾಪಾರ ವಹಿವಾಟು ನಾಳೆ ಇರೋದಿಲ್ಲ पार्क ओपन जिम जॉगिंग वाकिंग मांगी मन अन्नेससरी बरंगे ना कोरोना लॉकडाउन 4.0 अंत्यवागत है हंगादरे मत्ते एरडु बार लॉकडाउन विस्तरणे आगता चांसेस इदे जून 14 रवरेगे लॉकडाउन विस्तरणे आगबहुदु अंत मूलगळिंद माहिति सिक्किरुदु बट अधिकृतवागि केंद्र सरकार ई बग्गे इन्नू कूड हेळिदे घोषणे हंगादरे इवत्तु अथवा नाळे लॉकडाउन 5.0 बग्गे घोषणे माडबहुदु चांसेस इदे लॉकडाउन 5.0 नल्लि ಬಹುತೇಕ ಸಡಿಲಿಕೆ ನೀಡುವಂತ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ ಜೂನ್ 1 ರಿಂದ ಹಾಗಾದ್ರೆ ಯಾವ ಯಾವದಕ್ಕೆ ವಿನಾಯಿತಿ ಸಿಗುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ ಈಗ ಮೊದಲು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾವು ಲಾಕ್ ಡೌನ್ ಯಾವ ತರ ಸ್ಟ್ರಿಕ್ಟ್ ಆಗಿತ್ತು ನೋಡಿದ್ವಿ ಅದೇ 4.0 ಲಾಕ್ ಡೌನ್ ಈಗ ನಾವು ಕಳಿತಾ ಇದ್ದೀವಲ್ಲ ಇದರಲ್ಲಿ ಸಾಕಷ್ಟು ಡಿಫರೆನ್ಸ್ ಇದೆ ಅಂದ್ರೆ ಸಡಿಲಿಕೆ ಮಾಡಿದ್ದಾರೆ ಇನ್ ನೆಕ್ಸ್ಟ್ ಸೋಮವಾರದಿಂದ ಅಂತಂದ್ರೆ ಲಾಕ್ ಡೌನ್ 5.0 ಬಹುತೇಕ ಜಾರಿಗೆ ಬರುತ್ತೆ ಆದ್ರೆ ಒಂದಿಷ್ಟು ಅದರಲ್ಲಿ ವಿನಾಯಿತಿಗಳು ಸಿಗುತ್ತೆ ಅಂತ ಈಗ ಅಂದ್ರೆ ಸಡಿಲಿಕೆ ಇನ್ನಷ್ಟು ಜಾಸ್ತಿ ಇರುತ್ತೆ ಅಂತ ಯಾವ ಯಾವದಕ್ಕೆ ಏನೇನ ಇರಬಹುದು ಪಾರ್ಕ್ ಕೂಡ ಓಪನ್ ಮಾಡುವಂತ ಸಾಧ್ಯತೆ ಇದೆ ಇವಾಗ ಟೈಮಿಂಗ್ ಕೊಟ್ಟಿದ್ದಾರೆ ಇನ್ನು ಮುಂದೆ ಪಾರ್ಕ್ ಕಂಪ್ಲೀಟ್ ಆಗಿ ಓಪನ್ ಇರಬಹುದು ಮಾಲ್ ಥಿಯೇಟರ್ ಶಿಕ್ಷಣ ಸಂಸ್ಥೆಗಳು ಇರೋದಿಲ್ಲ ಶಾಲಾ ಕಾಲೇಜ್ ಕೋಚಿಂಗ್ ಸೆಂಟರ್ ಕೂಡ ಇರೋದಿಲ್ಲ ಇನ್ನು ಧಾರ್ಮಿಕ ಕೇಂದ್ರಗಳನ್ನು ತೆರೆಯೋ ನಿರ್ಧಾರ ಆ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಬಿಟ್ಟಿದೆಯಂತೆ ಬಟ್ 1ನೇ ತಾರೀಕಿನಿಂದ ಏನು ಆಗುತ್ತೆ ಓಪನ್ ಆಗುತ್ತಾ ಇಲ್ವಾ ಅನ್ನೋದನ್ನ ನೋಡಬೇಕಾಗುತ್ತೆ ಇನ್ನು 11 ಮಹಾನಗರಗಳಲ್ಲಿ ಲಾಕ್ ಡೌನ್ ಬಿಗಿ ಮಾಡುವಂತ ಸಾಧ್ಯತೆ ಇದೆ ಮುಂಬೈ ಥಾನೆ ಚೆನ್ನೈ ದೆಹಲಿ ಅಹಮದಾಬಾದ್ ಕೋಲ್ಕತ್ತಾ ಇಂದೋರ್ ಪುಣೆ ನಮ್ಮ ಬೆಂಗಳೂರು ಕೂಡ ಇರಲಿದೆ ಜೈಪುರ್ ಸೂರತ್ ನಲ್ಲಿ ಕಟ್ಟುನಿಟ್ಟಾಗಿ ಒಂದಿಷ್ಟು ಮಾರ್ಗಸೂಚಿಯನ್ನು ಪಾಲನೆ ಮಾಡಬೇಕಾಗಿ ಬರಬಹುದು ಆಘಾತಕಾರಿ ಬೆಳವಣಿಗೆ ಅಂತಂದ್ರೆ ರಾಜ್ಯದಲ್ಲಿ ಜನಪ್ರತಿನಿಧಿಗೆ ಕೊರೋನಾ ಪಾಸಿಟಿವ್ ಬಂದಿದೆ ಬಿಬಿಎಂಪಿ ಕಾರ್ಪೊರೇಟರ್ ಗೆ ಕೊರೋನಾ ಸೋಂಕು ಇರೋದು ಗೊತ್ತಾಗಿದೆ ಕೋವಿಡ್-19 ಟೆಸ್ಟ್ ಮಾಡಿದಾಗ ಕೊರೋನಾ ಸೋಂಕು ಇರೋದು ಕನ್ಫರ್ಮ್ ಆಗಿದೆ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಕಾರ್ಪೊರೇಟರ್ ಬಿಬಿಎಂಪಿ ಸದಸ್ಯರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಬಂದಿರೋದು ಕೊರೋನಾ ಸೋಂಕಿಗೆ ತುತ್ತಾದ ಪಾಲಿಕೆಯ ಮೊದಲ ಸದಸ್ಯ ಇವರು ಇನ್ನು ಕಾರ್ಪೊರೇಟರ್ ಜೊತೆ ಪ್ರಾಥಮಿಕ ಸಂಪರ್ಕದಲ್ಲಿ 15 ಜನ ಇದ್ದರು ಪತ್ನಿ 3 ಮಕ್ಕಳು ಹಾಗೇನೇ ಇಬ್ಬರು ಕಾರ್ ಚಾಲಕರು ಮನೆ ಕೆಲಸದವರು ಸೇರಿದಂತೆ 15 ಮಂದಿಯನ್ನ ಸದ್ಯಕ್ಕೆ ಈಗ ಪ್ರೈಮರಿ ಕಾಂಟ್ಯಾಕ್ಟ್ ಅಂತ ಕ್ವಾರಂಟೈನ್ ಮಾಡಲಾಗಿದೆ ಇನ್ನು ಕಾರ್ಪೊರೇಟರ್ ಗೆ ಕೊರೋನಾ ಪಾಸಿಟಿವ್ ಹಿನ್ನೆಲೆಯಲ್ಲಿ ಇಡೀ ವಾರ್ಡ್ ನಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಈಗ ಕಾರ್ಪೊರೇಟರ್ ಪಾಸಿಟಿವ್ ಬಂದ್ಬಿಟ್ಟಿದೆ ಅಂದ್ರೆ ಈಗ ಜನ ಅವರತ್ರ ಕಿಟ್ ಪಡ್ಕೊಂಡಿರ್ತಾರೆ ಅವರಲ್ಲೂ ಕೂಡ ಈಗ ಆತಂಕ ಮನೆ ಮಾಡಿದೆ ಇಡೀ ವಾರ್ಡ್ ನಲ್ಲಿ ಒಂದತರ ಭೀತಿಯ ವಾತಾವರಣ ಸೃಷ್ಟಿಯಾಗಿದೆ ಎಂಟು ದಿನದಿಂದ ಸ್ವಲ್ಪ ಹುಷಾರಿರಲಿಲ್ಲ ನನಗೆ ಓಕೆ ಸೋ ನಾನು 4 ವರ್ಷದಿಂದ ನನಗೆ ಸ್ವಲ್ಪ ವೀಸ್ ಪ್ರಾಬ್ಲಮ್ ಇದೆ ಅದು ರೆಸ್ಪಿರೇಟರಿ ಇದು ಸ್ವಲ್ಪ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೆ ಡಾಕ್ಟರ್ ಹತ್ರ ಹೋದೆ ಟೆಸ್ಟ್ ಮಾಡ್ಸಕ್ಕೆ ಸೋ ಅವ್ರೇನ್ ಹೇಳಿದ್ರು ನೀವು ಕೋವಿಡ್-19 ಟೆಸ್ಟ್ ಕೂಡ ಮಾಡಿಸ್ಬಿಡಿ ಅಂದ್ರು ಸೊ ಕೋವಿಡ್-19 ಟೆಸ್ಟ್ ಮಾಡಿದ್ದೆ ಸೊ ಆ ಟೆಸ್ಟ್ ಮಾಡಿಸುವಾಗ ಪಾಸಿಟಿವ್ ಬಂದ್ಬಿಡ್ತು ಸೊ ಹಂಗಾಗಿ ಈಗ ನಾನು ಹಾಸ್ಪಿಟಲ್ಗೆ ಹೋಯ್ತಾ ಇದ್ದೀನಿ
ಈಗ ಮುಂದೆ ನೋಡ್ಬೇಕು ಎಷ್ಟ್ ದಿನ ಅಂತ ಡಾಕ್ಟರ್ ಹೇಳ್ತಾರೆ. ಎಲ್ರಿಗೆ ಹೆಂಗಾಗತ್ತೆ ಅದೇ ರೀತಿ ನಮಗೂ ಆಗತ್ತೆ ಅಷ್ಟೇ. ನನಗೆ ಒಂದು 8 ದಿವಸದಿಂದ ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ಓಕೆ, ನಾನು 4 ವರ್ಷದಿಂದ ನನಗೆ ಸ್ವಲ್ಪ ವೀಸ್ ಪ್ರಾಬ್ಲಮ್ ಇದೆ. ಅದು ರೆಸ್ಪಿರೇಟರಿದು ಸ್ವಲ್ಪ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೆ. ಡಾಕ್ಟರ್ ಹತ್ರ ಹೋದೆ ಟೆಸ್ಟ್ ಮಾಡ್ಸಕ್ಕೆ. ಸೊ ಅವ್ರೇನ್ ಹೇಳಿದ್ರು, ನೀವು COVID-19 ಟೆಸ್ಟ್ ಕೂಡ ಮಾಡಿಸ್ಬಿಡಿ ಅಂದ್ರು. ಮೋದಿ 2.0 ಸರ್ಕಾರಕ್ಕೆ ಇವತ್ತಿಗೆ 1 ವರ್ಷ ಆಗುತ್ತೆ. ಕೊರೋನಾ ಹಿನ್ನೆಲೆಯಲ್ಲಿ ವರ್ಷಾಚರಣೆ ಮಾಡೋಕೆ ಆಗ್ತಾ ಇಲ್ಲ. ಹೀಗಾಗಿ ಪ್ರಧಾನಿ ಮೋದಿ ದೇಶದ ಜನರಿಗೆ ಒಂದು ಸುದೀರ್ಘವಾದ ಪತ್ರವನ್ನು ಬರೆದಿದ್ದಾರೆ. ತನ್ನ ಸರ್ಕಾರ ಸಾಧನೆ ಯೋಜನೆಗಳು, ಕೊರೋನಾ ಸಂಕಷ್ಟ, ಕೊರೋನಾ ತಡೆಗೆ ಸರ್ಕಾರದ ಕಾರ್ಯಕ್ರಮಗಳು, ಅದರ ಯಶಸ್ವಿ ಜೊತೆಗೆ ಮಾಡಬೇಕಾದಂತಹ ಕೆಲಸಗಳು, ಹಾಗೆಯೇ ಜನರ ಸಹಕಾರಗಳ ಬಗ್ಗೆ ಮನದಾಳವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ ಇದೇ ದಿನ ದೇಶದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಒಂದು ಸುವರ್ಣ ಅಧ್ಯಾಯ ಪ್ರಾರಂಭವಾಯಿತು. ಪೂರ್ಣ ಬಹುಮತದೊಂದಿಗೆ ಪೂರ್ಣಾವಧಿ ಸರ್ಕಾರಕ್ಕೆ ಮತ ಚಲಾಯಿಸಿದ್ದ ದಿನ. ಇದಕ್ಕಾಗಿ ನಾನು ಮತ್ತೊಮ್ಮೆ ಭಾರತದ 130 ಕೋಟಿ ಜನರಿಗೆ ಪ್ರಜಾಪ್ರಭುತ್ವದ ನೀತಿಗೆ ನಮಸ್ಕರಿಸುತ್ತೇನೆ. ಸಾಮಾನ್ಯ ಸಮಯದಲ್ಲಿ ನಾನು ನಿಮ್ಮ ಮಧ್ಯೆ ಇರುತ್ತಿದ್ದೆ, ಪ್ರಸ್ತುತ ಸಂದರ್ಭ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಅದಕ್ಕಾಗಿ ನಿಮ್ಮ ಆಶೀರ್ವಾದವನ್ನ ಬಯಸಿ ಈ ಪತ್ರವನ್ನ ಬರೆಯುತ್ತಿದ್ದೇನೆ. 2014 2019 5 ವರ್ಷದಲ್ಲಿ ಆಡಳಿತ ಯಂತ್ರ ಹೇಗೆ ಚುರುಕುಗೊಂಡಿತು, ಭ್ರಷ್ಟಾಚಾರ ಹೇಗೆ ಕಮ್ಮಿಯಾಗಿದೆ ಎಂಬುದನ್ನ ರಾಷ್ಟ್ರ ನೋಡಿದೆ. ಬಡವರ ಘನತೆ ಹೆಚ್ಚಿಸಲಾಗಿದೆ. ಆರ್ಥಿಕ ವ್ಯವಸ್ಥೆ, ಉಚಿತ ಅನಿಲ, ವಿದ್ಯುತ್ ಸಂಪರ್ಕ, ನೈರ್ಮಲ್ಯ, ಪ್ರಗತಿ, ಎಲ್ಲರಿಗೂ ವಸತಿ, ಸರ್ಜಿಕಲ್ ಸ್ಟ್ರೈಕ್, ವಾಯುದಾಳಿ ಮೂಲಕ ಭಾರತ ತನ್ನ ಸಾಮರ್ಥ್ಯವನ್ನ ಪ್ರದರ್ಶಿಸಿದೆ. ಅಷ್ಟೇ ಅಲ್ಲ, 1 ರ್ಯಾಂಕ್ 1 ಪೆನ್ಷನ್, 1 ದೇಶ 1 ತೆರಿಗೆ, ರೈತರಿಗಾಗಿ MSP ತಂದ ಹೆಮ್ಮೆ ಇದೆ. ಜೊತೆಗೆ ಭಾರತ ದೇಶವನ್ನ ಜಾಗತಿಕ ನಾಯಕತ್ವದೆಡೆಗೆ ಮಾಡುವ ಕನಸು. ಈ 1 ವರ್ಷದಲ್ಲಿ ತೆಗೆದುಕೊಂಡಂತ ನಿರ್ಧಾರಗಳೇ ಸಾಕ್ಷಿ ಎಂದು 130 ಕೋಟಿ ಜನರು ಭಾವಿಸಿದ್ದಾರೆ. ಜನಶಕ್ತಿ ಮತ್ತು ರಾಷ್ಟ್ರಶಕ್ತಿಯ ದೀಪ ಇಡೀ ರಾಷ್ಟ್ರವನ್ನ ಬೆಳಗಿಸಿದೆ. ಸಬ್ ಕಾ ಸಾಥ್, ಸಬ್ ಕಾ ವಿಕಾಸ್, ಸಬ್ ಕಾ ವಿಶ್ವಾಸ್ ಮಂತ್ರ ಭಾರತದ ಎಲ್ಲಾ ಕ್ಷೇತ್ರಗಳಲ್ಲೂ ಪಸರಿಸಿದೆ. 370ನೇ ವಿಧಿ ರದ್ದು, ರಾಮಮಂದಿರ ತೀರ್ಪು, ಶತಮಾನಗಳ ತ್ರಿವಳಿ ತಲಾಖ್ ರದ್ದು, ಪೌರತ್ವ ತಿದ್ದುಪಡಿ ಕಾಯ್ದೆ, ರಕ್ಷಣಾ ಮುಖ್ಯಸ್ಥರ ಹುದ್ದೆ ರಚನೆ, ಗಗನಯಾನ, ಹೀಗೆ ಅನೇಕ ನಿರ್ಧಾರಗಳಿಗೆ 130 ಕೋಟಿ ಜನ ಬೆಂಬಲಿಸಿದ್ದಾರೆ. ಬಡವರು, ರೈತರು, ಮಹಿಳೆಯರು ಮತ್ತು ಯುವಕರನ್ನ ಸಬಲೀಕರಣ ಮಾಡುವುದು ನಮ್ಮ ಆದ್ಯತೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಡಿ 1 ವರ್ಷದಲ್ಲಿ 72,000 ಕೋಟಿ ರೂಪಾಯಿ ಹಣವನ್ನ 9,50,000 ರೈತರ ಖಾತೆಗಳಲ್ಲಿ ಠೇವಣಿ ಇಡಲಾಗಿದೆ. ಹಳ್ಳಿ ಹಳ್ಳಿಗೂ ಶುದ್ಧ ಕುಡಿಯುವ ನೀರು, 50 ಕೋಟಿ ಜಾನುವಾರುಗಳ ಆರೋಗ್ಯಕ್ಕಾಗಿ ಉಚಿತ ಔಷಧಿ. ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ರೈತರು, ಕೃಷಿ ಕಾರ್ಮಿಕರು, ಸಣ್ಣ ಅಂಗಡಿಯವರು ಮತ್ತು ಕಾರ್ಮಿಕರು ಅಸಂಘಟಿತ ವಲಯಕ್ಕೆ 60 ವರ್ಷದ ನಂತರ 3,000 ರೂಪಾಯಿ ನಿಯಮಿತ ಪಿಂಚಣಿ, ಬ್ಯಾಂಕ್ ಸಾಲ, ಮೀನುಗಾರರಿಗೆ ಪ್ರತ್ಯೇಕ ಇಲಾಖೆ ಮಾಡಲಾಗಿದೆ. 7 ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಆರ್ಥಿಕ ನೆರವು. ಸ್ವಸಹಾಯ ಗುಂಪುಗಳಿಗೆ ಗ್ಯಾರಂಟಿ ಇಲ್ಲದೆ 20 ಲಕ್ಷದವರೆಗೆ ಸಾಲ. ಬುಡಕಟ್ಟು ಮಕ್ಕಳ ಶಿಕ್ಷಣವನ್ನ ಗಮನದಲ್ಲಿಟ್ಟುಕೊಂಡು 400ಕ್ಕೂ ಹೆಚ್ಚು ಏಕಲವ್ಯ ಮಾದರಿ ವಸತಿ ಶಾಲೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ, ಚಿಟ್ ಫಂಡ್ ಕಾನೂನು ತಿದ್ದುಪಡಿ, ಮಹಿಳೆಯರು, ಮಕ್ಕಳು ಮತ್ತು ದಿವ್ಯಾಂಗರ ರಕ್ಷಣೆ, ಹೀಗೆ 1 ವರ್ಷದಲ್ಲಿ ಹಲವಾರು ಜನಸ್ನೇಹಿ ಕಾರ್ಯಕ್ರಮ ಕಾನೂನುಗಳನ್ನ ರೂಪಿಸಿದ್ದೇವೆ. ಮೊದಲ ಬಾರಿಗೆ ಇಂಟರ್ನೆಟ್ ಬಳಸುವಂತ ಗ್ರಾಮೀಣ ಭಾರತೀಯರ ಸಂಖ್ಯೆ ನಗರ ಭಾರತೀಯರ ಸಂಖ್ಯೆಗಿಂತ 10% ಹೆಚ್ಚಾಗಿದೆ. ಹೇಳಿದರೆ ಈ ಪತ್ರ ಇನ್ನಷ್ಟು ದೊಡ್ಡದಿದೆ. ಈ ವರ್ಷ ನಮ್ಮ ವೇಗ, ಉತ್ಸಾಹ, ಭರವಸೆ, ಆಕಾಂಕ್ಷೆಗಳನ್ನ ಈಡೇರಿಸಲು ಇನ್ನಷ್ಟು ವೇಗವಾಗಿ ಸಾಗಬೇಕು. ಕಾರಣ, ಕೊರೋನಾ ವೈರಸ್, ಜಾಗತಿಕ ಸಾಂಕ್ರಾಮಿಕ ರೋಗ ನಮ್ಮ ದೇಶವನ್ನ ಆವರಿಸಿದೆ. ದೊಡ್ಡ ಆರ್ಥಿಕ ಸಂಪನ್ಮೂಲಗಳು, ಅತ್ಯಾಧುನಿಕ ಆರೋಗ್ಯ ವ್ಯವಸ್ಥೆ, ದೇಶದ ವಿಶಾಲ ಜನಸಂಖ್ಯೆ, ಸೀಮಿತ ಸಂಪನ್ಮೂಲಗಳ ಮಧ್ಯೆ ಸಮಸ್ಯೆಗಳು ಮುತ್ತಿಗೆ ಹಾಕಿವೆ. ಕೊರೋನಾ ಭಾರತದಲ್ಲಿ ಕಾಣಿಸಿಕೊಂಡಾಗ ಭಾರತ ವಿಶ್ವಕ್ಕೆ ಸಮಸ್ಯೆ ಆಗುತ್ತೆ ಎಂದು ಹಲವರು ಭಯಪಟ್ಟರು. ಆದರೆ ವಿಶ್ವಾಸ, ಸ್ಥಿತಿ ಸ್ಥಾಪಕತ್ವಗಳಿಂದ ಜಗತ್ತು ನಮ್ಮನ್ನ ನೋಡುವ ವಿಧಾನವನ್ನ ನೀವು ಬದಲಿಸಿದ್ದೀರಿ. ಭಾರತೀಯರ ಸಾಮೂಹಿಕ ಶಕ್ತಿ ಮತ್ತು ಸಾಮರ್ಥ್ಯವು ಶಕ್ತಿಯುತ ಮತ್ತು ಸಮೃದ್ಧಿಗೆ ಹೋಲಿಸಿದ್ರೆ ಸಾಟಿ ಇಲ್ಲ ಅನ್ನೋದನ್ನ ತೋರಿಸಿದ್ದೀರಿ. ಕೊರೋನಾ ವಾರಿಯರ್ಸ್ಗಳನ್ನ ಗೌರವಿಸಿದ್ದು, ಚಪ್ಪಾಳೆ ತಟ್ಟಿ ದೀಪ ಬೆಳಗಿಸಿದ್ದು, ಜನತಾ ಕರ್ಫ್ಯೂ, ರಾಷ್ಟ್ರವ್ಯಾಪಿ ಲಾಕ್ಡೌನ್ ನಿಯಮಗಳನ್ನ ನಿಷ್ಠೆಯಿಂದ ಪಾಲಿಸುವ ಮೂಲಕ ಏಕ್ ಭಾರತ್ ಶ್ರೇಷ್ಠ ಭಾರತ ಎಂಬುದನ್ನ ಜಗತ್ತಿಗೆ ತಿಳಿಸಿಕೊಟ್ಟಿದ್ದೀರಿ. ಈ ಪ್ರಮಾಣದ ಬಿಕ್ಕಟ್ಟಿನಲ್ಲೂ ಯಾರು
ಯಾವುದೇ ಅನಾನುಕೂಲತೆ ಅನುಭವಿಸಿದ್ದಾರೆ ಎಂದು ಯಾರು ಹೇಳದಂತೆ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದ್ದೀರಿ. ಕಾರ್ಮಿಕರು, ಕುಶಲಕರ್ಮಿಗಳು, ವ್ಯಾಪಾರಿಗಳು, ಸಾಕಷ್ಟು ದೇಶವಾಸಿಗಳು ದುಃಖಕ್ಕೆ ಒಳಗಾಗಿದ್ರೂ ನಾವು ಒಗ್ಗಟ್ಟಿನಿಂದ ಮತ್ತು ಸದೃಢತೆಯಿಂದ ಅವರ ಸಮಸ್ಯೆಯನ್ನು ನಿವಾರಿಸುತ್ತಿದ್ದೇವೆ. ಈಗ ಎದುರಿಸುತ್ತಿರುವಂತಹ ಅನಾನುಕೂಲತೆಗಳು ವಿಪತ್ತುಗಳಾಗಿ ಬದಲಾಗದಂತೆ ನಾವು ಕಾಳಜಿಯನ್ನು ವಹಿಸಬೇಕು. ಆದ್ದರಿಂದ ಪ್ರತಿಯೊಬ್ಬ ಭಾರತೀಯನು ಎಲ್ಲಾ ನಿಯಮಗಳು ಮತ್ತು ಮಾರ್ಗಸೂಚಿಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಭಾರತವು ಸುರಕ್ಷಿತವಾಗಿರಲು ಮತ್ತು ಉತ್ತಮವಾಗಿರಲು ಇದು ಒಂದು ಪ್ರಮುಖ ಕಾರಣ. ಇತರ ದೇಶಗಳಿಗೆ ಹೋಲಿಸಿದಾಗ ಇದು ಸುದೀರ್ಘ ಯುದ್ಧ, ಆದರೆ ನಾವು ವಿಜಯದ ಹಾದಿಯಲ್ಲಿ ಸಾಗಲು ಪ್ರಾರಂಭಿಸಿದ್ದೇವೆ ಮತ್ತು ಗೆಲುವು ನಮ್ಮ ಸಮೂಹದಲ್ಲಿದೆ. ಇದರ ಮಧ್ಯೆ ಚಂಡಮಾರುತ ಬಿರುಗಾಳಿಯಿಂದ ಪಶ್ಚಿಮ ಬಂಗಾಳ ಮತ್ತು ಒಡಿಶಾದ ಕೆಲವು ಭಾಗಗಳು ಹಾನಿಗೊಳಗಾಗಿದೆ. ಇಲ್ಲಿಯೂ ಸಹ ಈ ರಾಜ್ಯಗಳ ಜನರ ಸ್ಥಿತಿಸ್ಥಾಪಕತ್ವ ಗಮನಾರ್ಹವಾಗಿದೆ. ಅವರ ಧೈರ್ಯ ಭಾರತದ ಜನರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಆತ್ಮೀಯ ಸ್ನೇಹಿತರೆ, ವಿವಿಧ ದೇಶಗಳ ಆರ್ಥಿಕತೆಗಳು ಹೇಗೆ ಎಂಬ ವ್ಯಾಪಕ ಚರ್ಚೆಯೂ ಇದೆ. ಆದರೆ ಭಾರತವು ಚೇತರಿಸಿಕೊಳ್ಳಲಿದೆ. ಈಗಾಗಲೇ ಭಾರತವು ತನ್ನ ಏಕತೆ ಮತ್ತು ಸಂಕಲ್ಪದಿಂದ ಜಗತ್ತನ್ನ ಅಚ್ಚರಿಗೊಳಿಸಿದೆ. ಕೊರೋನಾ ವೈರಸ್ ವಿರುದ್ಧ ಹೋರಾಡಿ ಆರ್ಥಿಕ ಪುನರುಜ್ಜೀವನದಲ್ಲೂ ಕೂಡ ನಾವು ಒಂದು ಉದಾಹರಣೆಯನ್ನ ನೀಡುತ್ತೇವೆ ಎಂಬ ಅಚಲ ನಂಬಿಕೆ ಇದೆ. ಆರ್ಥಿಕತೆಗಾಗಿ ನಾವು ಸ್ವಾವಲಂಬಿಗಳಾಗುವುದು ಹೆಚ್ಚು ಸಮಯ ನೀಡುವ ಅವಶ್ಯಕತೆಯಾಗಿದೆ. ಆತ್ಮನಿರ್ಭರ್ ಭಾರತ್ ಅಭಿಯಾನಕ್ಕೆ ಇತ್ತೀಚೆಗೆ ನೀಡಲಾದಂಥ 20 ಲಕ್ಷ ಕೋಟಿ ರೂಪಾಯಿ ಪ್ರತಿಯೊಬ್ಬ ಭಾರತೀಯರಿಗೂ ಅವಕಾಶಗಳ ಹೊಸ ಯುಗಕ್ಕೆ ನಾಂದಿ ಹಾಡಲಿದೆ. ನಮ್ಮ ರೈತರು, ಕಾರ್ಮಿಕರು, ಸಣ್ಣ ವ್ಯಾಪಾರಿಗಳು, ಉದ್ಯಮಿಗಳಿಗೆ, ಯುವಕರಿಗೆ ನೆರವಾಗಲಿದೆ. ಆತ್ಮೀಯ ಸ್ನೇಹಿತರೆ, ಕಳೆದ 6 ವರ್ಷಗಳ ಈ ಪ್ರಯಾಣದಲ್ಲಿ ನೀವು ನನ್ನನ್ನ ನಿರಂತರವಾಗಿ ಪ್ರೀತಿ ಮತ್ತು ಆಶೀರ್ವಾದದಿಂದ ಹಾರೈಸಿದ್ದೀರಿ. ನಿಮ್ಮ ಆಶೀರ್ವಾದದ ಬಲದಿಂದ ರಾಷ್ಟ್ರವು ಐತಿಹಾಸಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ವೇಗವಾಗಿ ಪ್ರಗತಿಯನ್ನ ಸಾಧಿಸಿದೆ. ನಾನು ಮಾಡಬೇಕಾದಂತ ಬಹಳಷ್ಟು ಕೆಲಸ ಇದೆ ಎಂದು ನನಗೆ ತಿಳಿದಿದೆ. ಹಲವು ಸವಾಲುಗಳಿವೆ ಮತ್ತು ನಮ್ಮ ದೇಶ ಎದುರಿಸ್ತಾ ಇರುವಂತಹ ಸಮಸ್ಯೆ ಸರಿಪಡಿಸಲು ನಾವೆಲ್ಲ ಹಗಲು ರಾತ್ರಿ ಕೆಲಸ ಮಾಡ್ತಿದ್ದೇವೆ. ನನ್ನಲ್ಲಿ ನ್ಯೂನತೆಗಳು ಇರಬಹುದು, ಆದರೆ ಅದರಿಂದ ದೇಶಕ್ಕೆ ಕೊರತೆಯಾಗಲಿ ಧಕ್ಕೆಯಾಗಲಿ ಆಗಿಲ್ಲ. ನಾನು ನಿಮ್ಮನ್ನ ನಂಬುತ್ತೇನೆ. ನಿಮ್ಮ ಶಕ್ತಿ ಮತ್ತು ನಿಮ್ಮ ಸಾಮರ್ಥ್ಯಗಳು ನನಗಿಂತಲೂ ಹೆಚ್ಚು ನಿಮಗೆ ತಿಳಿದಿದೆ. ನನ್ನ ಸಂಕಲ್ಪಕ್ಕೆ ಶಕ್ತಿಯ ಮೂಲವೆಂದರೆ ನೀವು, ನಿಮ್ಮ ಬೆಂಬಲ, ಆಶೀರ್ವಾದ ಮತ್ತು ವಾತ್ಸಲ್ಯ. ಜಾಗತಿಕ ಸಾಂಕ್ರಾಮಿಕತೆಯಿಂದಾಗಿ ಇದು ಬಿಕ್ಕಟ್ಟಿನ ಸಮಯ ಎಂಬುದು ತಿಳಿದಿದೆ. ಆದರೆ 130 ಕೋಟಿ ಭಾರತೀಯರ ಪ್ರಸ್ತುತ ಮತ್ತು ಭವಿಷ್ಯವನ್ನ ಎಂದಿಗೂ ಪ್ರತಿಕೂಲ ಪರಿಸ್ಥಿತಿ ಏನೂ ಮಾಡಲು ಆಗುವುದಿಲ್ಲ ಎಂಬ ಅಚಲ ನಂಬಿಕೆ ನನ್ನದು. ಇಂದು ಮತ್ತು ಮುಂದಿನ ಭವಿಷ್ಯವನ್ನ ನಾವು ನಿರ್ಧರಿಸುತ್ತೇವೆ. ನಾವು ಪ್ರಗತಿಯ ಹಾದಿಯಲ್ಲಿ ಮುಂದುವರಿಯುತ್ತೇವೆ ಮತ್ತು ಗೆಲುವು ನಮ್ಮದಾಗುತ್ತದೆ ಎಂಬ ಅಚಲ ನಂಬಿಕೆ ಇದೆ. ನಾನು ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕರಿಸುತ್ತೇನೆ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ನನ್ನ ಹೃದಯಪೂರ್ವಕ ಶುಭಾಶಯಗಳು. ಆರೋಗ್ಯವಾಗಿರಿ, ಸುರಕ್ಷಿತವಾಗಿರಿ, ಜಾಗರೂಕರಾಗಿರಿ, ತಿಳುವಳಿಕೆಯಿಂದಿರಿ. ನಿಮ್ಮ ಪ್ರಧಾನ ಸೇವಕ ನರೇಂದ್ರ ಮೋದಿ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಕಲಬುರಗಿ ಬಿಸಿಎಂ ಅಧಿಕಾರಿ ಧಮಕಿ ಪ್ರಕರಣ ವಿಚಾರವಾಗಿ ಶಾಸಕ ದತ್ತಾತ್ರೇಯ ರೇವೂರ ಬೆಂಬಲಿಗರ ವಿರುದ್ಧವಾಗಿ ಎಫ್ಐಆರ್ ಇದೀಗ ಆಗಿದೆ. ನ್ಯೂಸ್ 18 ಕನ್ನಡ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಮತ್ತೆ ಅಧಿಕಾರಿಗಳ ಮಧ್ಯದಲ್ಲಿ ಯಾವ ತರ ಕೋಆರ್ಡಿನೇಷನ್ ಇಲ್ಲ ಅನ್ನೋ ವಿಚಾರವಾಗಿ ನಿನ್ನೆ ಇಡೀ ದಿನ ನಾವು ನಿರಂತರವಾಗಿ ಧಮಕಿ ಪಾಲಿಟಿಕ್ಸ್ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಈಗ ಶಾಸಕರ ಹೆಸರು ಹೇಳ್ಕೊಂಡು ಅವ್ರ ಪಿಎ ಮತ್ತೆ ಇಬ್ಬರು ಕಾರ್ಪೊರೇಟರ್ಸ್ ನಾವು ಅವ್ರ ಫಾಲೋವರ್ಸ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಬಿಸಿಎಂ ಅಧಿಕಾರಿಗೆ ಧಮಕಿಯನ್ನ ಹಾಕಿದ್ರು. ಈ ಬಗ್ಗೆ ಸಾಕಷ್ಟು ಅಳಲನ್ನ ಅಧಿಕಾರಿ ನಮ್ಮ ಚಾನೆಲ್ ಅಲ್ಲೇ ತೋಡ್ಕೊಂಡಿದ್ರು. ಈಗ ಬಿಸಿಎಂ ಅಧಿಕಾರಿ ರಮೇಶ್ ಸಂಗಾಗೆ ಬೆದರಿಕೆಯನ್ನ ಹಾಕಿದ್ರಲ್ಲ, ಇಬ್ರು ಮಾಜಿ ಕಾರ್ಪೊರೇಟರ್ ಸೇರಿದಂತೆ ಮೂವರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ನಿನ್ನೆ ಇಡೀ ದಿನ ನ್ಯೂಸ್ 18 ಕನ್ನಡ ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿತು. ಕಲಬುರಗಿ ವಿವಿ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ, ಅಂದ್ರೆ ಎಫ್ಐಆರ್ ಆಗಿರೋದು. ಯಾರ್ಯಾರ ಮೇಲೆ ಅಂತಂದ್ರೆ ಪ್ರಭು ಹಾದಿಮನಿ, ವಿಶಾಲ್ ದರ್ಗಿ, ಹಾಗೇನೆ ಚಂದ್ರಕಾಂತ್ ವಿರುದ್ಧ ಕೇಸ್ ಅಲ್ಲಾಗಿದೆ, ಅಂದ್ರೆ ಎಫ್ಐಆರ್ ಈಗ ರಿಜಿಸ್ಟರ್ ಆಗಿರೋದು.
ಯಾವುದೋ ವೈಯಕ್ತಿಕ ದ್ವೇಷ ಇಟ್ಕೊಂಡು ಆ ಜಾಗಕ್ಕೆ ಅಂದ್ರೆ ಬಿಸಿಎಂ ಅಧಿಕಾರಿ ಜಾಗಕ್ಕೆ ಬೇರೆ ಯಾರನ್ನೋ ತಂದು ಕೂರಿಸಬೇಕಾಗಿತ್ತು ಅಂತ ಶಾಸಕರು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಅಧಿಕಾರಿ ಗಂಭೀರವಾಗಿ ಆರೋಪ ಮಾಡಿದ್ರು ಮತ್ತೆ ಮೀಟಿಂಗ್ ನಲ್ಲಿ ಎಲ್ಲ ನನಗೆ ಏಕವಚನದಲ್ಲಿ ಬೈತಾರೆ ಬಾಯಿಗೆ ಬಂದ ಬೈತಾರೆ ಅಂತೆಲ್ಲ ಅವರು ಆರೋಪವನ್ನ ಮಾಡಿದ್ರು ಅಷ್ಟೇ ಅಲ್ಲ ಈಗ ಮಧ್ಯರಾತ್ರಿಯಲ್ಲಿ ಮನೆ ಹತ್ರ ಬರೋದು ಗಲಾಟೆ ಮಾಡೋದು ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು ಮಾಮೂಲಿ ಕೊಡು ಅಂತ ಹೇಳೋದು ಟಾರ್ಚರ್ ಮಾಡೋದು ಅಷ್ಟೇ ಅಲ್ಲ ಅಲ್ಲಿ ಬಂದ ಮನೆ ಹತ್ರನೇ ಬಂದು ಕೆಳಗಡೆ ಬಾ ಅಂತ ಕರಿಯೋದು ಹೀಗೆಲ್ಲ ಮಾಡ್ತಾ ಇದ್ರಂತೆ सो बे वित् आडियो तम अल तोडक सो ಕಲಬುರಗಿ ठानल एफ्आईआर दाखल है यारे फोन धमक हाक शासक कोन टॉर्चर मारे विरुद्ध एफ्आईआर दाखल है इन ने दिन बे नम वाह सब प्रसार मत अपडेट्स ब्रेक आ ತಯಾರಿ ಮಾಡಲಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಆದರೆ ಲಾಕ್ ಡೌನ್ ಇಂದ ಜನರು ಸಂಕಷ್ಟದಲ್ಲಿದ್ದಾಗ ಧ್ವಜ ತಯಾರಿಕೆಗೆ ಪರ್ಯಾಯವಾಗಿ ಮಾಸ್ಕ್ ತಯಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸ್ವಾಭಿಮಾನಿ ಭಾರತಕ್ಕೆ ಪ್ರಧಾನಿ ಮೋದಿ ಕರೆ ಹೊಬ್ಬಳ್ಳಿಯ ಬೆಂಗೇರಿಯಲ್ಲಿ ಅಕ್ಷರಶಃ ಪಾಲನೆ ಪ್ರಧಾನಿ ನರೇಂದ್ರ ಮೋದಿ ಕೊರೋನಾ ಸಂಕಷ್ಟದಿಂದ ಭಾರತ ಪಾರಾಗಲು ಆತ್ಮನಿರ್ಭರ್ ಅತ್ಯವಶ್ಯಕ ಎಂದಿದ್ರು ಕೊರೋನಾ ಹೊಡೆತಕ್ಕೆ ಸಿಲುಕಿ ಅದೆಷ್ಟು ಉದ್ಯಮಗಳು ನಷ್ಟ ಅನುಭವಿಸಲಿದ್ದು ಪರ್ಯಾಯ ಮಾರ್ಗ ಹುಡುಕುವ ಬಗ್ಗೆ ಮೋದಿ ಹೇಳಿದ್ರು ಇದೀಗ ಹುಬ್ಬಳ್ಳಿಯ ಬೆಂಗೇರಿಯಲ್ಲಿ ರಾಷ್ಟ್ರಧ್ವಜ ತಯಾರಿಸುವ ಖಾದಿ ಗ್ರಾಮೋದ್ಯೋಗ ಕೇಂದ್ರ ಅಕ್ಷರಶಃ ಬದಲಾಗಿದೆ ಖಾದಿ ಬಟ್ಟೆಯ ಮಾಸ್ಕ್ ತಯಾರಿಕೆ ಕೊರೋನಾ ವ್ಯಾಪಿಸುತ್ತಾ ಇದ್ದಂತೆ ರಾಷ್ಟ್ರಧ್ವಜಕ್ಕೆ ಬೇಡಿಕೆ ಕಡಿಮೆಯಾಗಿತ್ತು ಸಿಬ್ಬಂದಿಗಳಿಗೆ ಕೆಲಸ ಇಲ್ಲದಂತಾಗಿತ್ತು ಆ ಬಳಿಕ ಖಾದಿ ಗ್ರಾಮೋದ್ಯೋಗದ ಸಿಬ್ಬಂದಿ ಖಾದಿ ಬಟ್ಟೆಯಲ್ಲೇ ಮಾಸ್ಕ್ ತಯಾರಿಸುವ ಕೆಲಸ ಶುರು ಮಾಡಿದ್ದಾರೆ ಈಗ ಏನಾಗ್ಬಿಟ್ಟಿದ್ರಿ ಲಾಕ್ ಡೌನ್ ಆಯ್ತು ಇದೆಲ್ಲ ಆಗಿದ್ದು ಎಲ್ಲ ಕೆಲಸ ಬಂದಿತ್ತು ಈಗ 3 ತಿಂಗಳಂತೂ ಮನೆಯಾಗೆ ಇದ್ವಿ ಈಗ ನಿನ್ನೆಯಿಂದ ಕೆಲಸ ಸ್ಟಾರ್ಟ್ ಆಗಿದ್ರಿ ಈಗ ಹಂಗ ಬರಾತರ ಬೇಡಿಕೆ ಅದಾವು ಆದ್ರೆ ಮಾಡಕ ನಾವು ಅದಷ್ಟು ಹೆಚ್ಚಿಗೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ವಿ ಈ ಸಂಸ್ಥೆಯಲ್ಲಿ 30 ಜನ ಮಹಿಳಾ ಸಿಬ್ಬಂದಿ ಕೆಲಸ ಮಾಡುತ್ತಿದ್ದಾರೆ ಓರ್ವ ಮಹಿಳೆ ದಿನವೊಂದಕ್ಕೆ 80 ರಿಂದ 100 ಮಾಸ್ಕ್ ಸಿದ್ಧಪಡಿಸುತ್ತಿದ್ದಾರೆ ಉತ್ತಮ ದರ್ಜೆಯ ಹತ್ತಿಯಿಂದ ಮಾಸ್ಕ್ ತಯಾರಿಸಲಾಗುತ್ತಿದ್ದು ಬಿಸಿ ನೀರಿನಿಂದ ತೊಳೆದು ಮರುಬಳಕೆ ಮಾಡಬಹುದು ಎನ್ನುತ್ತಾರೆ ಇಲ್ಲಿನ ಸಿಬ್ಬಂದಿ ಫ್ಲಾಗ್ ಇದು ಹೊಲಿಲಿಕಂತೂ ಇಲ್ಲ ಮಾಸ್ಕ್ ಆದರೂ ರೆಡಿ ಮಾಡ್ಕೊಟ್ಟಿವಿ ಇದು ಕರೋನಾ ಟೈಮ್ ಅಲ್ಲಿ ವಾಷೇಬಲ್ನು ಮಾಡಬಹುದು ಇದನ್ನ ನಾವು ಧ್ವಜ ಸಂಹಿತೆಯ ಎಲ್ಲಾ ಮಾನದಂಡಗಳನ್ನು ಪಾಲಿಸುತ್ತಾ ರಾಷ್ಟ್ರ ಧ್ವಜ ತಯಾರಿಕೆ ಮಾಡುವ ಈ ಕೇಂದ್ರಕ್ಕೆ ಬ್ಯೂರೋ ಆಫ್ ಇಂಡಿಯಾ ಸ್ಟ್ಯಾಂಡರ್ಡ್ ನಿಂದ 2006 ರಲ್ಲಿ ಮಾನ್ಯತೆ ಸಿಕ್ಕಿದೆ 2 ಕೋಟಿಗೂ ಹೆಚ್ಚು ವ್ಯವಹಾರ ಮಾಡುವ ಈ ಕೇಂದ್ರ ಆರ್ಥಿಕ ಸಂಕಷ್ಟದಿಂದ ಹೊರಬರಲು ಆಯ್ಕೆ ಮಾಡಿಕೊಂಡಿರುವ ಈ ಮಾರ್ಗ ಸ್ವಾವಲಂಬಿ ಭಾರತಕ್ಕೆ ಪೂರಕವಾದಂತಿದೆ ಕ್ಯಾಮೆರಾಮನ್ ರಾಕೇಶ್ ಜೊತೆ ಪರಶುರಾಮ್ ತಹಸೀಲ್ದಾರ್ ನ್ಯೂಸ್ 18 ಕನ್ನಡ ಹುಬ್ಬಳ್ಳಿ ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋರ್ತಾರಿ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು